ಹಾಯ್ ಕರುನಾಡು ಜನತೆಗೆ ನಮಸ್ತೆ, ವೆಲ್ಕಮ್ ಟು ಆಲ್. ಇದು ನಿಮ್ಮ ರಾ ಫ್ಯಾಷನ್. ನಮ್ಮ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಿದ್ರೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಈ ವಿಡಿಯೋದಲ್ಲಿ ಪವರ್ ಹೊಲಿಗೆ ಮಿಷಿನ್ ಕಂಟ್ರೋಲ್ನ ಹೇಗೆ ಕಲಿಯೋದು ಅಂತ ತೋರಿಸ್ತಾ ಇದ್ದೀನಿ. ಜೊತೆಗೆ ಮಿಷಿನ್ ಬಗ್ಗೆ ಕೆಲವೊಂದು ಇನ್ಫಾರ್ಮೇಷನ್ಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಭಾಗ 9. ಆಲ್ರೆಡಿ 8 ವಿಡಿಯೋ ಮಾಡಾಕಿದ್ದೀವಿ. ಆ ವಿಡಿಯೋಗಳನ್ನು ನೋಡಿ ಅವಾಗ ನೀಟಾಗಿ ನಿಮಗೆ ಅರ್ಥ ಆಗುತ್ತೆ. ಬನ್ನಿ, ಮಿಷಿನ್ ಆನ್ ಮಾಡೋದಾ. ನೋಡಿ, ಮಿಷಿನ್ ಆನ್ ಮಾಡಿದ ತಕ್ಷಣ ಇಲ್ಲಿ ಪ್ಲಸ್ಸು ಮತ್ತು ಮೈನಸ್ ಅನ್ನೋದು ಒಂದು ಪ್ರೆಸ್ ಮಾಡೋಕ್ಕೆ ಬಟನ್ ಥರ ಕೊಟ್ಟಿದ್ದಾರೆ. ಇದು ನಾವು ಹೊಲಿಗೆನ ಫಾಸ್ಟ್ ಮತ್ತು ಸ್ಲೋ ಮಾಡೋಕ್ಕೆ ಕೊಟ್ಟಿರೋದು. ಫಾಸ್ಟ್ ಮತ್ತು ಸ್ಲೋ ಮಾಡೋಕ್ಕೆ ಕೊಟ್ಟಿದ್ದಾರೆ ಇದನ್ನು. ಇದು ನೋಡಿ, ಈ ರೀತಿ ಪ್ಲಸ್ನ ಪ್ರೆಸ್ ಮಾಡ್ತಾ ಹೋದರೆ ಜಾಸ್ತಿ ಆಗ್ತಾ ಹೋಗುತ್ತೆ. ನಾವು ಹೊಲಿಗೆ ಸ್ಪೀಡಾಗಿ ಹೋಗುತ್ತೆ. ಸ್ಲೋ ಬೇಕು ಅಂದರೆ ಮೈನಸ್ನ ಪ್ರೆಸ್ ಮಾಡಿದ್ರೆ ಸ್ಪೀಡ್ ಕಡಿಮೆ ಆಗ್ತಾ ಹೋಗುತ್ತೆ. ಓಕೆನಾ. ಇದು ರಫಿಂಗ್ ಹೊಡೆಯೋದು. ನಾವು ಹೊಲಿಗೆ ಸ್ಟಾರ್ಟಿಂಗ್ ಎಂಡಿಂಗ್ ಓಪನ್ ಆಗ್ತಿರೋ ಥರ ರಫಿಂಗ್ ಹೊಡೆಯೋಕೆ ಕೊಟ್ಟಿದ್ದಾರೆ. ಇದು ಲಾಕ್ ಮಾಡೋದು, ಸ್ಟಿಚ್ ಲಾಕ್ ಮಾಡೋದು, ಇದಕ್ಕೆ ರಫಿಂಗ್ ಹೊಡೆಯೋದು ಅಂತಾರೆ. ಈ ಮಿಷಿನಲ್ಲಿ ಲಿಂಕ್ ಕೊಟ್ಟಿದ್ದಾರೆ. ಇದು ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತು ಕೆಲವೊಂದು ಮಿಷಿನ್ಗಳಲ್ಲಿ ಇಲ್ಲಿ ಒಂದು ಪ್ರೆಸ್ ಮಾಡೋಕ್ಕೆ ಬಟನ್ ಕೊಟ್ಟಿರ್ತಾರೆ, ಅದು ರಫಿಂಗ್ ಹೊಡೆಯೋದಕ್ಕೆ ಕೊಟ್ಟಿರ್ತಾರೆ. ಓಕೆನಾ. ಬನ್ನಿ, ಮತ್ತು ಈ ಬಟನ್ ಇದೆ ನೋಡಿ. ಇದು ಯಾವಾಗ ಯೂಸ್ ಮಾಡೋದು ಅಂದರೆ, ಈಗ ನಾವು ಹೊಸ್ದಾಗಿ ಕಂಟ್ರೋಲ್ ಕಲ್ತಿದ್ದೀವಿ, ಸ್ವಲ್ಪ ಕಂಟ್ರೋಲ್ ಬರ್ತಿದೆ, ಆದರೂ ಒಂದು ಸ್ಟಿಚ್ ಮಾಡಬೇಕು, ಒಂದು ಡಿಸೈನ್ ಹೊಲಿತಾ ಇದ್ದೀವಿ ಅಂದಾಗ, ಒಂದೇ ಸ್ಟಿಚ್ಚು 2 ಸ್ಟಿಚ್ ಬೀಳಬೇಕು ಅಂದಾಗ ಈ ಬಟನ್ನ ಪ್ರೆಸ್ ಮಾಡಿದ್ರೆ ಒಂದೇ ಸ್ಟಿಚ್ಚು 2 ಸ್ಟಿಚ್ಚು 3 ಸ್ಟಿಚ್ ಆ ರೀತಿ ಒಂದೊಂದೇ ಬೀಳುತ್ತೆ. ಈಗ ಹೊಸ್ದಾಗಿ ಕಲ್ತಿರ್ತೀವಿ ಕಂಟ್ರೋಲ್ನ, ಕಾಲಲ್ಲಿ ಕಂಟ್ರೋಲ್ನ ಮಾಡೋಕ್ಕೆ ಬರ್ತಾರಲ್ಲ, ಕಂಟ್ರೋಲ್ ಇದು ಮಾಡೋಕ್ಕೆ ಬರ್ತಾರಲ್ಲ ಮಿಷಿನ್ನ, ಕಾಲಲ್ಲಿ ಕಂಟ್ರೋಲ್ ಮಾಡೋಕ್ಕೆ ಆಗ್ತಿರಲ್ಲ ಮಿಷಿನ್ನ, ಆವಾಗ ಈ ರೀತಿ ಕೈಯಲ್ಲಿ ಈ ಥರ ಬಟನ್ ಪ್ರೆಸ್ ಮಾಡಿದಾಗ ಒಂದೊಂದೇ ನೀಡಲು ಡೌನ್ ಆಗ್ತಾ ಹೋಗುತ್ತೆ. ನಾವು ಡಿಸೈನ್ ಹೊಲಿಬೇಕಿದ್ರೆ, ಏನೋ ಒಂದು ಸ್ಟಿಚ್ ಮಾಡಬೇಕಿದ್ರೆ, ಡಿಸೈನ್ ತೆಗಿಬೇಕಿದ್ರೆ ಈ ಬಟನ್ನ ಯೂಸ್ ಮಾಡ್ಬೋದು. ಹೋದ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಬಾಬಿನ್ ಕೇಸ್ ಹಾಕೋದು ಯಾವ ರೀತಿ, ಕ್ಲೀನ್ ಮಾಡೋದು ಯಾವ ರೀತಿ, ಟೆನ್ಷನ್ ಹಾಕೋದು ಯಾವ ರೀತಿ, ನೀಡ್ಲ್ ಹಾಕೋದು ಯಾವ ರೀತಿ ಅಂತೆಲ್ಲ ಹೇಳಿದ್ದೀನಿ. ಬನ್ನಿ, ಈ ವಿಡಿಯೋದಲ್ಲಿ ಬಾಬಿನ್ ಕೇಸಿಂದ ಥ್ರೆಡ್ನ ಹೇಗೆ ಮೇಲೆ ತೆಗೆಯೋದು ಅಂತ ತೋರಿಸ್ತಾ ಇದ್ದೀನಿ. ಲೈಟ್ ಆಫ್ ಮಾಡಿದ್ದೀನಿ ಆಲ್ರೆಡಿ ನಾನು. ಬಾಬಿನ್ ಕೇಸಲ್ಲಿ ಹಾಕೋದೆಲ್ಲ ತಿಳಿಸ್ಕೊಟ್ಟಿದ್ದೀನಿ ನಾನು ಹೋದ ವಿಡಿಯೋದಲ್ಲಿ. ಅದಿಲ್ಲಿ ಕಾಣುತ್ತೆ, ನೀವು ಬಾಬಿನ್ ಕೇಸ್ ಹಾಕಬೇಕಿದ್ರೆ ಇಲ್ಲಿ ಕಾಣುತ್ತೆ, ನೀವು ಬಾಬಿನ್ ಕೇಸ್ ಫಿಕ್ಸ್ ಮಾಡೋದು. ಓಕೆನಾ. ಅದನ್ನು ಈ ರೀತಿ ನೀಡ್ಲು ಡೌನ್ ಮಾಡಿಕೊಂಡು ಈ ರೀತಿ ದಾರನ ಥ್ರೆಡ್ನ ಮೇಲೆ ತೆಗಿಬೇಕು. ನೋಡಿ, ಬಂತಿಲ್ಲ. ಈ ರೀತಿ ಬಂದಮೇಲೆ ಇದನ್ನು ಟೆನ್ಷನ್ ಹಿಂದೆ ಈ ರೀತಿ ಬಿಟ್ಬಿಟ್ಟು ವೇಸ್ಟ್ ತೊಗೊಂಡು ಒಂದು ಸರಿ ಸ್ಟಿಚ್ ಮಾಡೋಣ. ಮಿಷಿನ್ ಆನ್ ಮಾಡಿದ್ದೀನಿ ನಾನು. ನೋಡಿ, ಸ್ಟಿಚ್ ಬರ್ತಾ ಇದೆ. ಸ್ಟಿಚ್ ಸ್ವಲ್ಪ ದೊಡ್ಡದು ಮಾಡೋಣ. ನೋಡಿ, ಸ್ಟಿಚಿಂಗ್ ಬರ್ತಾ ಇದೆ. ಇದು ಇನ್ನೊಂದು ಸರಿ ತೋರಿಸ್ಕೊಡ್ತೀನಿ ನೋಡ್ಬಿಡಿ, ಬಾಬಿನ್ ಕೇಸಿಂದ ಥ್ರೆಡ್ನ ಯಾವ ರೀತಿ ಮೇಲೆ ತೊಗೊಳೋದು ಅಂತ. ಈ ಬಾಬಿನ್ ಕೇಸ್ ಹಾಕ್ಕೊಂಡಿದ್ದೀರ, ಫಿಕ್ಸ್ ಮಾಡ್ತೀವಿ. ಈಗ ಫಿಕ್ಸ್ ಆಗಿದ ತಕ್ಷಣ ಈ ಥ್ರೆಡ್ನ ಈ ರೀತಿ ಕೈಯಲ್ಲಿ ಇಟ್ಕೊಂಡು ಈ ಕೈಯಲ್ಲಿ ವೀಲ್ ತಿರುಗಿಸ್ಬೇಕು. ಬಿಟ್ಟು ಈ ರೀತಿ ಹಿಂಗೆ ಎಳ್ಕೊಬೇಕು. ಎಳ್ಕೊಂಡಾಗ ಬಾಬಿನ್ ಕೇಸಲ್ಲಿರೋ ಥ್ರೆಡ್ಡು ಮೇಲೆ ಬರುತ್ತೆ. ಇದೆರಡನ್ನೂ ಈ ರೀತಿ ಒಂದು ಸೈಡ್ಗೆ ಹಾಕ್ಬಿಟ್ಟು ಈ ರೀತಿ ಸ್ಟಿಚ್ ಮಾಡಬೇಕು. ಅಕಸ್ಮಾತಾಗಿ ನೀವು ಸ್ಟಿಚ್ ಮಾಡಬೇಕಿದ್ರೆ ಇನ್ಸೈಡಲ್ಲಿ ಲೂಸ್ ಸ್ಟಿಚ್ ಬರ್ತಾ ಇರುತ್ತೆ ಅಂದ್ಕೊಳ್ಳಿ. ಈಗ ಇನ್ಸೈಡಲ್ಲಿ ಕರೆಕ್ಟಾಗಿದೆ, ಅಕಸ್ಮಾತಾಗಿ ಲೂಸ್ ಸ್ಟಿಚ್ ಬಂತಪ್ಪ ಇಲ್ಲಿ, ಅವಾಗೇನು ಮಾಡಬೇಕು ಅಂದರೆ, ಇಲ್ಲಿ ಕೊಟ್ಟಿರ್ತಾರಲ್ಲ ಇದು ಸ್ಪ್ರಿಂಗು, ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ಪ್ರಿಂಗು, ಇಲ್ಲಿ ಲೂಸ್ ಬಂದಿದ್ದ ತಕ್ಷಣ ಇಲ್ಲೊಂದು ಸ್ವಲ್ಪ ಟೈಟ್ ಮಾಡ್ಕೋಬೇಕು. ಟೈಟ್ ಮಾಡ್ಕೊಂಡಿದ್ದ ತಕ್ಷಣ ಸ್ಟಿಚ್ಚು ಇನ್ಸೈಡಲ್ಲಿ ನೀಟಾಗಿ ಬರುತ್ತೆ.
ಅಕಸ್ಮಾತಾಗಿ ಟಾಪ್ ಸೈಡಲ್ಲಿ ಲೂಸ್ ಸ್ಟಿಚ್ ಬಂತಪ್ಪ, ಇಲ್ಲಿ ಮೇಲೆ ಹೊಲಿಬೇಕಾದ್ರೆ ಇಲ್ಲಿ ಲೂಸ್ ಸ್ಟಿಚ್ ಬಂದ್ಬಿಡ್ತಪ್ಪ, ಅವಾಗ ಏನು ಮಾಡಬೇಕಂದ್ರೆ ಈ ಬಾಬಿನ್ ಕೇಸ್ ಇರುತ್ತಲ್ಲ, ಬಾಬಿನ್ ಕೇಸಲ್ಲಿ ಇಲ್ಲಿ ನಟ್ ಕೊಟ್ಟಿರ್ತಾರೆ ನೋಡಿ, ಒಂದು ಸ್ಕ್ರೂ ಕೊಟ್ಟಿರ್ತಾರೆ ಚಿಕ್ಕದೊಂದು, ಅದನ್ನು ಸ್ವಲ್ಪ ಟೈಟ್ ಮಾಡಬೇಕು. ಟೈಟ್ ಮಾಡಿದಾಗ ಟಾಪ್ ಸೈಡು ನೀಟಾಗಿ ಬರುತ್ತೆ ಸ್ಟಿಚ್ಚಿಂಗು. ಇನ್ಸೈಡು ಲೂಸ್ ಸ್ಟಿಚ್ ಬಂದಾಗ ಇಲ್ಲಿ ಸ್ಟಿಚ್ಚಿಂಗಲ್ಲಿ ಹೊಲಿಬೇಕಿದ್ರೆ, ಬಟ್ಟೆ ಹೊಲಿಬೇಕಿದ್ರೆ ಇಲ್ಲಿ ಇನ್ಸೈಡಲ್ಲಿ ಲೂಸ್ ಸ್ಟಿಚ್ ಬಂದಾಗ ಟಾಪ್ ಸೈಡಲ್ಲಿ ಟೈಟ್ ಮಾಡಬೇಕು. ಅಕಸ್ಮಾತಿಗೆ ಟಾಪ್ ಸೈಡಲ್ಲಿ ಲೂಸ್ ಸ್ಟಿಚ್ ಬಂದಾಗ ಬಾಬಿನ್ ಕೇಸಲ್ಲಿ ತೆಗೆದ್ಬಿಟ್ಟು ಕೇಸಲ್ಲಿ ಒಂದು ನಟ್ ಕೊಟ್ಟಿರ್ತಾರೆ, ಅದನ್ನು ಸ್ವಲ್ಪ ಟೈಟ್ ಮಾಡಿದ್ರೆ ಸ್ಟಿಚ್ಚಿಂಗ್ ಸರಿ ಹೋಗುತ್ತೆ. ಮತ್ತು ಈ ವಿಡಿಯೋದಲ್ಲಿ ಇಷ್ಟು ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಈ ವಿಡಿಯೋ ಏನಾದರೂ ಜನರಿಗೆ ಯೂಸ್ಫುಲ್ ಅನಿಸಿದ್ರೆ ಮರಿದಿರ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್. ಜೈ ಹಿಂದ್.